ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನು ನೋಡೋಣ. ಸರ್ಕಾರಿ ಕ್ಷೇತ್ರದ ಸದಸ್ಯರಿಗೆ ನಗದು ರಹಿತ ಆರೋಗ್ಯ ಚಿಕಿತ್ಸಾ ಸೌಲಭ್ಯ ಕಲ್ಪಿಸುವ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯಶಸ್ವಿನಿ ಯೋಜನೆ ವ್ಯಾಪ್ತಿಗೆ ಈಗ ಖಾಸಗಿ ನೌಕರರನ್ನು ಸೇರ್ಪಡೆಗೊಳಿಸಲಾಗಿದೆ. ಇದರಿಂದಾಗಿ ಗಾರ್ಮೆಂಟ್ಸ್ ಉದ್ಯೋಗಿಗಳು ಸಣ್ಣ ಕೈಗಾರಿಕೆ ಘಟಕಗಳ ಕಾರ್ಮಿಕರು ಸೇರಿ ಯಾವುದೇ ಕ್ಷೇತ್ರದಲ್ಲಿ ಕಡಿಮೆ ವೇತನ ಪಡೆಯುತ್ತಿರುವ ನೌಕರರು ಯಶಸ್ವಿನಿ ಯೋಜನೆಯಿಂದ ಪ್ರಯೋಜನ ಪಡೆದುಕೊಳ್ಳಬಹುದಾಗಿದೆ. ಹೆಸರು ನೋಂದಣಿಗೆ ಡಿಸೆಂಬರ್ 31 ಕ್ಕೆ ಅಂತಿಮ ದಿನವಾಗಿದೆ. ಈ ಯೋಜನೆಗೆ ಯಾರು ಸೇರಬಹುದು, ಅರ್ಹತೆ ಏನು ತಿಳಿಯಲು ಇಂದಿನ ವಿಜಯವಾಣಿಯ ಮುಖಪುಟದ ವರದಿ ಓದಿ. ಮಥುರಾದ ಶ್ರೀಕೃಷ್ಣ ಜನ್ಮಸ್ಥಾನ ದೇಗುಲದ ಜಾಗವನ್ನು ಒತ್ತುವರಿ ಮಾಡಿ ನಿರ್ಮಿಸಲಾಗಿದೆ ಎನ್ನಲಾದ ಶಾಹಿ ಈದ್ಗಾ ಮಸೀದಿಯೊಳಗೆ ಸಮೀಕ್ಷೆ ನಡೆಸಲು ಮಥುರಾ ಸ್ಥಳೀಯ ನ್ಯಾಯಾಲಯ ಶನಿವಾರ ಆದೇಶ ನೀಡಿದೆ. ಇದು ಹಿಂದೂಗಳ ಪ್ರತಿಪಾದನೆಗೆ ಸಿಕ್ಕ ಕಾನೂನಾತ್ಮಕ ಮುನ್ನಡೆ ಎಂದೇ ವಿಶ್ಲೇಷಿಸಲಾಗಿದೆ. ಕೋರ್ಟ್ ತೀರ್ಪಿನ ಪೂರ್ಣ ವಿವರ ದೇಶ ವಿದೇಶ ಪುಟದಲ್ಲಿದೆ. ಹೊಸ ವರ್ಷಾಚರಣೆಗೆ ಕೋವಿಡ್ ನಿಯಮಾವಳಿಗಳನ್ನು ರೂಪಿಸಲಾಗುವುದು. ಇದಕ್ಕಾಗಿ ಶೀಘ್ರ ಸಭೆ ನಡೆಯಲಿದೆ ಎಂದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ತಿಳಿಸಿದ್ದಾರೆ. ಕೋವಿಡ್ ವಿಚಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸಭೆಯಲ್ಲಿ ಸೂಚಿಸಿದಂತೆ ಅಗತ್ಯ ಕ್ರಮವನ್ನು ರಾಜ್ಯದಲ್ಲಿ ಕೈಗೊಳ್ಳಲಾಗುತ್ತಿದೆ ಎಂದಿದ್ದಾರೆ. ಈ ನಡುವೆ ಹೊಸ ಅಲೆಯ ಆತಂಕದಿಂದಾಗಿ ಮತ್ತೆ ಲಸಿಕೆ ಪಡೆಯಲು ಒಲವು ತೋರುತ್ತಿದ್ದಾರೆ. ಕೊರೋನಾಗೆ ಸಂಬಂಧಿಸಿದ ಸಮಗ್ರ ವರದಿಗೆ ಇಂದಿನ ವಿಜಯವಾಣಿ ಓದಿ. ಕಾಂಗ್ರೆಸ್ ಭದ್ರಕೋಟೆಯನ್ನು ಶಿಥಿಲಗೊಳಿಸಿ ಬಿಜೆಪಿ ಬಾವುಟ ಹಾರಾಟಕ್ಕೆ ನಾಂದಿ ಹಾಡಿದ್ದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಕ್ಷೇತ್ರ. 1983ರಲ್ಲಿ ಮೊದಲ ಬಾರಿಗೆ ಬಿಎಸ್ ಯಡಿಯೂರಪ್ಪ ಶಿಕಾರಿಪುರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ವಿಧಾನಸಭೆ ಮೆಟ್ಟಿಲು ಏರಿದ್ರು. ನಂತರದ ದಿನಗಳಲ್ಲಿ ಶಿವಮೊಗ್ಗ ಜಿಲ್ಲೆ ಒಂದು ರೀತಿ ಬಿಜೆಪಿ ಶಕ್ತಿ ಕೇಂದ್ರವಾಗಿ ರೂಪುಗೊಂಡಿತ್ತು. ಕ್ಷೇತ್ರದಲ್ಲಿ ಬಿಎಸ್ವೈ ಉತ್ತರಾಧಿಕಾರಿ ಯಾರು? ಪ್ರತಿಷ್ಠಿತರ ಕಣಚಿತ್ರದಲ್ಲಿ ಶಿಕಾರಿಪುರ ಕ್ಷೇತ್ರದ ವರದಿ ಓದಲು ಸಮಸ್ತ ಕರ್ನಾಟಕ ಪುಟ ನೋಡಿ. ಆಧಾರ್ ಸಂಖ್ಯೆ ಜೊತೆ ಜೋಡಣೆಯಾಗದ ಪ್ಯಾನ್ ಕಾರ್ಡ್ಗಳು 2023ರ ಏಪ್ರಿಲ್ನಿಂದ ನಿಷ್ಕ್ರಿಯಗೊಳ್ಳಲಿವೆ ಎಂದು ಆದಾಯ ತೆರಿಗೆ ಇಲಾಖೆ ಶನಿವಾರ ಪ್ರಕಟಿಸಿದೆ. ವಿನಾಯಿತಿ ವರ್ಗವನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಪ್ಯಾನ್ ಕಾರ್ಡ್ದಾರರು ಮುಂದಿನ ಮಾರ್ಚ್ 31ರೊಳಗೆ ಅದನ್ನು ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡಬೇಕು. ನಿಷ್ಕ್ರಿಯ ಆಗಿರುವ ಪ್ಯಾನ್ ಬಳಸಿಕೊಂಡು ಐಟಿ ರಿಟರ್ನ್ ಸಲ್ಲಿಸಲು ಸಾಧ್ಯವಿಲ್ಲ. ಹೆಚ್ಚಿನ ಮಾಹಿತಿಗೆ ದೇಶ ವಿದೇಶ ಪುಟ ಓದಿ. ಇಂದು ಅಟಲ್ ಬಿಹಾರಿ ವಾಜಪೇಯಿ ಜನ್ಮದಿನ. ಭಾರತೀಯ ರಾಜಕಾರಣದಲ್ಲಿ ಅಜಾತ ಶತ್ರು ಎಂದೇ ಹೆಸರಾದ ಅವರು ಕವಿರದಿಯದ ಎಂತಹ ಸನ್ನಿವೇಶದಲ್ಲೂ ಸಂಯಮ ಕಳೆದುಕೊಳ್ಳದ ನಾಯಕ. ಪಕ್ಷ ಸಂಘಟನೆ ಕಾರ್ಯಕರ್ತರ ವಿಷಯದಲ್ಲಿ ಎಂದೂ ಆಡಂಬರ ತೋರಲಿಲ್ಲ. ವಾಜಪೇಯಿ ಕುರಿತು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ ವಿಶೇಷ ಲೇಖನ ಚಿಂತನ ಪುಟದಲ್ಲಿದೆ. ಇಂದು ಕ್ರಿಸ್ಮಸ್. ಸೇಡಿಗೆ ಸೇಡು ಎಂಬ ವಾತಾವರಣವಿದ್ದಾಗ ಬಲಗೆನ್ನೆಗೆ ಹೊಡೆದರೆ ಎಡಗೆನ್ನೆ ತೋರು ಎಂಬ ಉದಾತ್ತ ಗುಣ ಪ್ರದರ್ಶಿಸಿದ, ಕ್ಷಮೆ ಇರುವಲ್ಲಿ ಪ್ರೀತಿ ವಿಶ್ವಾಸ ಮೊಳೆಯುತ್ತದೆ ಎಂದು ಸಾರಿದ, ಮಾನವ ಪ್ರೇಮದ ಸಂದೇಶ ಪರಿಚಯಿಸಿದ ಯೇಸು ಕ್ರಿಸ್ತನ ಜನ್ಮದಿನವಾದ ಕ್ರಿಸ್ಮಸ್ ಆಚರಣೆಯು ಅಂಥ ಸದ್ಗುಣಗಳ ಸಂಕೇತ. ಈ ಹಬ್ಬದ ಕುರಿತು ಡಾಕ್ಟರ್ ಅಜಿತ್ ಬೆನೆಡಿಕ್ಟ್ ರಾಯನ್ ಬರೆದಿರುವ ಲೇಖನ ಚಿಂತನ ಪುಟದಲ್ಲಿದೆ. ಆಶಿಕ ರಂಗನಾಥ್ ಕನ್ನಡದಲ್ಲಿ ಬ್ಯಾಕ್ ಟು ಬ್ಯಾಕ್ ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅದರ ನಡುವೆ ತಮಿಳು ತೆಲುಗಿನಲ್ಲೂ ನಟಿಸುತ್ತಿದ್ದಾರೆ. ಅವರು ನಟಿಸಿರುವ ಮೊದಲ ತಮಿಳು ಚಿತ್ರ ಪಟ್ಟಾತು ಅರಸನ್ ಕೆಲವು ದಿನಗಳ ಹಿಂದಷ್ಟೇ ಬಿಡುಗಡೆಯಾಗಿತ್ತು. ಇದೀಗ ಆಶಿಕ ನಟಿಸಿರುವ ಮೊದಲ ತೆಲುಗು ಚಿತ್ರ ಅಮಿಗೋಸ್ ಬಿಡುಗಡೆ ಸಿದ್ಧವಾಗಿದ್ದು ರಿಲೀಸ್ ದಿನಾಂಕ ಘೋಷಣೆಯಾಗಿದೆ. ಹೆಚ್ಚಿನ ಮಾಹಿತಿಗೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ. ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಿರುವಂತಹ ಉರ್ಣಾ ಕ್ಷೇತ್ರದಲ್ಲಿದ್ದೇನೆ. ಕಾಂಗ್ರೆಸ್ ಮತ್ತೆ ಗೆಲ್ಲುತ್ತಾ ಸಿದ್ದರಾಮಯ್ಯ ಬರ್ತಾರ, ವಿಜಯೇಂದ್ರ ಬರ್ತಾರ, ವರ್ಣಾ ಕಾನ್ಫರೆನ್ಸ್ ಇಲ್ಲಿ ಅಂದ್ರೆ ನಿಲ್ತಾರೆ, ಯಡಿಯೂರಪ್ಪ ಶಿಕಾರಿಪುರದಲ್ಲಿ ನಿಲ್ಲುವುದು ನಿಲ್ತಾರೆ. ಇಡೀ ಬಜೆಟ್ ನ ಎಲ್ಲ ಅನುದಾನವನ್ನು ತಮ್ಮ ಕ್ಷೇತ್ರಗಳಿಗೆ ಹಾಕೊಂಡು ಅಭಿವೃದ್ಧಿ ಮಾಡಿಲ್ಲ. ವರ್ಣಾ ಕ್ಷೇತ್ರದಲ್ಲಿ ಹೊಂದಾಣಿಕೆ ರಾಜಕೀಯ. ನಾವು ಗುಡಿಸಲು ಮುಕ್ತ ಕರ್ನಾಟಕ ಮಾಡ್ಬಿಟ್ಟಿದೀವಿ ಅಂತ ಗುಡಿಸಲುಗಳನ್ನ ನಾವು ತೋರಿಸ್ತೀವಿ, ಬನ್ರಿ. ನಿಮ್ಗೆ ಇವರು ಯಾರೋ ದುಡ್ಡು ಕೊಟ್ಟವ್ರಿಗೆ ಅಧಿಕಾರ ಕೊಟ್ಕೊಂಡು ಇಲ್ಲಿ ಕ್ಷೇತ್ರ ತಪ್ಪಲಿ ಮಾಡಿದ್ರೆ ಅವ್ರಿಗೆ ನೈತಿಕತೆ ಏನಿದೆ ಇಲ್ಲಿ ಮತ್ತೆ ಬಂದು ನಿಲ್ಲೋದಕ್ಕೆ? ಸಿದ್ದರಾಮಯ್ಯನ ಸೋಲಿಸ್ಬೇಕಾದ್ರೆ ಒಂದು ಚಿರತೆನ ತಯಾರು ಮಾಡಿದ್ದೀವಿ. ಬಿಜೆಪಿ ಸರ್ಕಾರದಿಂದ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಯ್ತಾ ಇಲ್ಲ. ಕಾಂಗ್ರೆಸ್ ಅಥವಾ ಬಿಜೆಪಿ ರಾಷ್ಟ್ರೀಯ ಪಕ್ಷಗಳಾದಿಂದ ವೈಭವೀಕರಿಸುವುದು ಜಾಸ್ತಿ ಇದೆ. ವೀಕ್ಷಿಸಿ ಕುರುಕ್ಷೇತ್ರ
ಸಂಜೆ 5:57 ಕ್ಕೆ